ಏನಿ ಭವ್ಯ ಭವನದ ಶೃಂಗಾರ ವೈಭವ. ಏನಿ ಭವನದ ವೈಭವ, ಏನಿ ಭವನದ ವೈಭವ, ಹರಿಯವಾಗಿದೆ ಏನಿ ಭವನದ ವೈಭವ, ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ನವಿಲು ಸಾರಂಗ ಪಕ್ಷಿಗಳೇ ನಗುತ್ತಿವೆ, ಮತ್ತು ಮಾಣಿಕ್ಯ ರತ್ನಗಳೇ ತಳತಳಿಸುತ್ತಿವೆ, ನವಿಲು ಸಾರಂಗ ಪಕ್ಷಿಗಳೇ ನಗುತ್ತಿವೆ, ಮತ್ತು ಮಾಣಿಕ್ಯ ರತ್ನಗಳೇ ತಳತಳಿಸುತ್ತಿವೆ, ಕೇವಲೋ ಲೋಕವೇ ತಿರುಗಿ ಬೆರಗಿಲಿ ತಂಗಿದೆ, ಕೇವಲೋ ಲೋಕವೇ ತಿರುಗಿ ಬೆರಗಿಲಿ ತಂಗಿದೆ, ಎನಿಗೂ ಈ ವಿಠ್ಠನ ಧರ್ಮದ ಸಿರಿತನ, ಎನಿಗೂ ಈ ವಿಠ್ಠನ ಧರ್ಮದ ಸಿರಿತನ, ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ, ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ, ವೈಭವ, ಚಿತ್ರಕಲೆಗಳ ವೈಭವ, ಏನಿ ಭವ್ಯ ಭವನದ ಶೃಂಗಾರ ವೈಭವ. ನವರತ್ನ ಖಚಿತವಾದ ಮಂಟಪಗಳು, ಮುತ್ತು ರತ್ನ ವಜ್ರ ವೈಡೂರ್ಯಗಳನ್ನು ಅಲಂಕೃತವಾಗಿ ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ. ಅಬ್ಬಾ, ಈ ಭವನವನ್ನು ಕಂಡು ನನ್ನ ಮನದ ಮೋಡಗಳು ಕರಗಿ ಮಳೆಗರೆಯುವಂತೆ ಭಾಸವಾಗುತ್ತಿರುವುದಲ್ಲ. ಅಬ್ಬಾ, ಅದಾವ ಶಿಲ್ಪಿಯ ಕಲಾ ಚಾತುರ್ಯ ಇರಬಹುದು. ಓಹೋ, ಶಿಲಾಬಾಲಕಿಯರು, ಏನೀ ಶಿಲಾಬಾಲಕಿಯರ ಸೌಂದರ್ಯ! ಬಳ್ಳಿಯಂತೆ ಬಳುಕುವ ನಡುವು, ಮಿಂಚಿನಂತೆ ಹೊಳೆಯುವ ನಯನಗಳು, ಸಂಪಿಗೆ ಎಸಲಿನಂತಹ ನಾಸಿಕ, ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಹಾಸ, ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆಯರ ಸೌಂದರ್ಯವೇ ಧರೆಗಿಳಿದು ಬಂದಂತೆ ಭಾಸವಾಗುತ್ತಿರುವುದಲ್ಲ. ಅಬ್ಬ, ಈ ಸೌಂದರ್ಯವನ್ನು ಕಂಡು ನಾನು ಭಾವಪರವಶನಾದೆ.
ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರುನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾದೀಶ್ವರ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾದೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಕೌರವೇಶ್ವರ. ಕೌರವೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ರಣರಂಗದಿ ಧೀರ ಪ್ರಚಂಡ ಕೌರವ, ರಣರಂಗದಿ ಧೀರ ಪ್ರಚಂಡ ಕೌರವ. ಸ್ವಾಗತ ಸ್ವಾಗತ ಕುರುನಂದನ, ಕರದೊಳು ಗದೆಯಂ ಪಿಡಿದಿಗ ಶೂರ ಶರೀರವು ಮದಿಸಿದ ಹುಲಿಯಾಕಾರ. ಕರದೊಳು ಗದೆಯಂ ಪಿಡಿದಿಗ ಶೂರ ಶರೀರವು ಮದಿಸಿದ ಹುಲಿಯಾಕಾರ. ಹುರಿ ಮೀಸೆಯ ದೊರೆ ಈ ಸರದಾರ, ಹುರಿ ಮೀಸೆಯ ದೊರೆ ಈ ಸರದಾರ. ನಡೆಯುವ ಭಂಗಿಯೋ ಬಹು ಗಂಭೀರ, ನಡೆಯುವ ಭಂಗಿಯೋ ಬಹು ಗಂಭೀರ, ನಡೆಯುವ ಭಂಗಿಯು ಬಹು ಗಂಭೀರ. ಸ್ವಾಗತ ಸುಸ್ವಾಗತ ಕುರು ಸಾರ್ವಭೌಮನಿಗೆ, ಈ ಛಲದಂಕ ಮಲ್ಲನಿಗೆ. ಸ್ವಾಗತ ಸುಸ್ವಾಗತ ಕುರು ಸಾರ್ವಭೌಮನಿಗೆ, ಈ ಛಲದಂಕ ಮಲ್ಲನಿಗೆ, ಈ ಛಲದಂಕ ಮಲ್ಲನಿಗೆ, ಈ ಛಲದಂಕ ಮಲ್ಲನಿಗೆ. ಏನಿದು? ಎಲ್ಲವೂ ಕನಸಿನಂತೆ ಭಾಸವಾಗುತ್ತಿರುವುದಲ್ಲ, ಏನಿರಬಹುದು? ಓಹೋ, ಇದು ಕೃಷ್ಣನ ಮಾಯೆ. ಕೃಷ್ಣ, ಈ ನಿನ್ನ ಮಾಯಾ ಶಯನಾಗಾರವನ್ನು ನೋಡಿ ಬೆರಗಾಗುವನಲ್ಲ ಈ ಚಲದಂಕಮಲ್ಲ ಕೌರವೇಶ್ವರ. ಹೊಸೋಗ ವೃತ್ತಿಯನ್ನೇ ಶಾಸನ ಮಾಡುತ್ತಿರುವ ವಸುಂಧರಾದೇವಿಯ ಕುವರ, ಓಂಕಾರ ದೇವಿಯ ಗರ್ಭ ಸಂಜಾತ,
ಶತ್ರುದಂಶ ಧುರೀಣ ಅಷ್ಟೈಶ್ವರ್ಯ ಸಂಪನ್ನನಾದ ಈ ದುರ್ಯೋಧನ ಭವನಕ್ಕಿಂತಲೂ ಈ ಗೋಪಾಲನ ಭವನವು ಅದ್ಭುತವೇ, ರಮಣೀಯವೇ, ಶೋಭಾನಮಯವೇ. ಎಂತಹ ನಿಶ್ಚಿಂತ ಪುರುಷನಯ್ಯ ಇವನು. ರಾಜ್ಯ ಕೋಶಾದಿಗಳನ್ನೆಲ್ಲ ತನ್ನಣ್ಣನಾದ ಬಲರಾಮನಿಗೊಪ್ಪಿಸಿ ಈತನು ಮಾತ್ರ ಸುಖದಲ್ಪದಲ್ಲಿ ತಲ್ಲೀನನಾಗಿರುವನಲ್ಲ. ಇರಲಿ, ಈತನು ಎಚ್ಚರಗೊಳ್ಳುವ ತನಕ ನಾನಿಲ್ಲೇ ಕಾದು ಕುಳಿತು ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು. ಇದು ಪಾದಪಾಶ್ವ. ಗುರುಕುಲ ಚಕ್ರೇಶ್ವರನಾದ ನಾನು ಸಾಮಾನ್ಯನ ಗೊಲ್ಲನ ಪದತಳದಲ್ಲಿ ಕುಳಿತುಕೊಳ್ಳುವುದೇ ಅಸಂಭವ, ಅಪಮಾನ. ನನಗೆ ಯೋಗ್ಯವಾದ ಪೀಠ ಜಗದ ವ್ಯಾಪಕ ಅಣ್ಣನಾದ ದುರ್ಯೋಧನ ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವಾಯಿತು. ನೀನು ದ್ವಾರಕೆಗೆ ಪ್ರಯಾಣ ಬೆಳೆಸಿದೆಂದು ತಿಳಿದ ಬೆಳಕವೇ ನಾನು ಪ್ರಯಾಣ ಬೆಳೆಸಿದೆ. ಆದರೆ ನನ್ನ ಸುದೈವದಿಂದ ನಾನೇ ಇಲ್ಲಿಗೆ ಮೊದಲು ಬಂದೆನು. ಗುರು ಸನ್ನಿಧಿಗೂ ದೈವ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಯಲ್ಲಿ ಹೋದರೇನು? ಅವರವರ ಭಾವನಾನುರೂಪವಾದ ಫಲಗಳು ಅವರಿಗೆ ದೊರಕುವುದಲ್ಲವೇ ಸುಯೋಧನ? ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ 4-6 ಕಡೆ ತಿರುಗಿದರೆ ತಾನೆ
ಹಲವು ಮಂದಿ ರಾಜರ ಸಹಾಯವು ನಮಗೆ ದೊರಕುವುದು. ನಾನು ಈ ಮಹಿಮಾ ಮೂರ್ತಿಯ ಪದತಳದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಉದ್ದೇಶದಿಂದ. ನೀನು ಯಾವ ಇಚ್ಛೆಯಿಂದ ಆದರೂ ಬಾ ಅರ್ಜುನ, ಆದರೆ ಈ ಸಾರಿ ನಿಮ್ಮ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದನು. ಅರ್ಜುನ, ನನ್ನ ಕೈಗೆ ಸಿಕ್ಕಿಬಿದ್ದನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನು ನಾನಿನ್ನು ಮರೆತಿಲ್ಲ ಸುಯೋಧನ, ನೀನು ಮರೆಯಬೇಡ. ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸಿ 7 ಚಕ್ರಪಾಣಿ 3 ಲೋಕದ ಮಂಗಳವು ನಿನ್ನನ್ನೇ ಸೇರಲಿ. ಶ್ರೀ ದೇವಕೀ ಸುತಂ ಮಹಿಮಾ ಗುಣಂ ಘನ ಮಹಿಮಾ ಕೃಷ್ಣ ಶ್ರೀ ಹರಿನಾರಾಯಣ ಕ್ಷೀರಸಾಗರ ಶಯನ ರಮಾ ಭಕ್ತಜನ ಪರಿಪಾಲನಂ ಜಾಗರಿತಂ ನಮೋ ಕೇಶವ ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಹರಿಸಿ. ಜನಾರ್ದನ, ಸಿಂಧು ಶಯನ ನಿನ್ನ ಮಂದಹಾಸವ ಬೀರೋ ಮುರಹರಿ.
ವಾಸುದೇವ. ಬಂದು ಎಷ್ಟೊತ್ತಾಯಿತು? ಎಲ್ಲರೂ ಕುಶಲವೇ? ಈ ಚರಣದ ಅಡಿಯಲೇಕೆ ಕುಳಿತ ಪಾತ ಆ ಪಾರ್ಶ್ವದಲ್ಲಿ ಪಿಡಲಿಲ್ವೇ? ವಾಸುದೇವ, ತಮ್ಮ ಸಾನ್ನಿಧ್ಯವೇ ನನಗೆ ಮಹಾಪ್ರಾಣ, ಅದುವೇ ನನಗೆ ಮಹಾಪ್ರಸಾದ. ವಾಸುದೇವ, ಯಾರೋ? ಗುರುಚಕ್ರೇಶ್ವರ. ಓಹೋ ಭಾವ, ಸೌಖ್ಯವೇ? ಸಮಾಚಾರವೇನು? ಬಂದವನು ನೀನಾದರೂ ನನ್ನನ್ನು ಎಚ್ಚರಿಸಬಹುದಾಯ್ತಲ್ಲ. ಚಕ್ರವರ್ತಿಯಾದ ನೀನು ನನ್ನ ಸಮಯವನ್ನು ನಿರ್ಸ್ದಾಯ್ತಲ್ಲ ಭಾವ. ಭಾಮ ರಮಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತಹ ನಿದ್ದ ವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಸಮಯ ಆದರೂ ಎಚ್ಚರನಾಗದೆ ಸುಮ್ಮನಿದ್ದು ನಿನ್ನ ಮಿತ್ರ ಪಾರ್ಥನು ಬಂದೊಡನೆ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿದೆಯಲ್ಲ, ಬಹಳ ಚೆನ್ನಾಗಿದೆ ಕೃಷ್ಣ ಈ ನಿನ್ನ ಕಪಟ ನಾಟಕ. ಏನಿಲ್ಲ ಭಾವ, ನೀನು ಬಂದದ್ದನ್ನು ನಾನು ನೋಡಲೇ ಇಲ್ಲ. ಅದರಲ್ಲಿ ನೀವೀರರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣ? ಕೃಷ್ಣ, ಹೋರ್ಗರಿಗೆ ಕಾಡ್ಗಿಚ್ಚಿನಂತೆ ನಮಗೂ ಪಾಂಡವರಿಗೂ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ಇಲ್ಲಿಗೆ ಬಂದಿರುವೆನು. ಭಾವ, ಯುದ್ಧವೇ ಭಾವ? ಬೇಡ ಭಾವ, ನನ್ನ ಮಾತನ್ನು ಕೇಳು ಭಾವ. ಬಲ್ಲೆಯ ಇಹಲೋಕ ರಾಜರ ಮರ್ಮ ಭಾವ. ಬಲ್ಲೆಯ ಇಹಲೋಕ ರಾಜರ ಮರ್ಮ ಗತಿಸಿ ಬರಳಿ ಭೂಮಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಜಯೇ ನಿರಾಸೆ. ಭರತ ಕರ್ಣ ಬೆಳೆಯ ತಾಪ ತೋರಿದ ಬೇಡವೀಹದ ಸಮರಸ ಅನುಚಿತ. ಭರತ ಕರ್ಣ ಬೆಳೆಯ ಭರತ ಭೂಮಿ ಆಳ ಬಯಸೆ ಭರತ ಭೂಮಿ ಆಳ ಬಯಸೆ ಬಂದು ಬಲದ ರಾಗದಿಂದ ಮರಣವೋ ಮಾಡಬೇಡ, ಶಾಂತನಾಗಿ ಹುಡುಗಬೇಡ. ಮರಣವೋ ಮಾಡಬೇಡ, ಶಾಂತನಾಗಿ ಹುಡುಗಬೇಡ. ಭರತ ಕರ್ಣ ಬೆಳೆಯ
ಸಮರಸ ಅನುಚಿತ ಭರತ ಕಂಡ ಯಾರಿಗೋ ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರಾದ ನೀವುಗಳು ಈ ರೀತಿ ಕಾದಾಡಿ ಮಡಿಯುವುದು ಬೇಡ ಭಾವ. ನನ್ನ ಮಾತನ್ನು ಕೇಳು ಭಾವ. ಕೃಷ್ಣ, ಭಾವ, ರಾಜನೀತಿ ಧರ್ಮಶಾಸ್ತ್ರಗಳಲ್ಲಿ ಚಕ್ರವರ್ತಿಯಾದ ನನಗೆ ನಿಮಗಿಂತಲೂ ಹೆಚ್ಚಿನ ಪರಿಶ್ರಮ ಇರುವುದು. ಈ ನಿನ್ನ ಉಪದೇಶವನ್ನು ಬಿಟ್ಟು ಮೊದಲು ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸು ಕೃಷ್ಣ. ಭಾರತ, ಕೇಳಿದ್ಯಾ ನಿಮ್ಮ ಹಣ್ಣಾಡಿದ ಮಾತುಗಳನ್ನು? ನೀನೂ ಸಹ ಯಾದವ ಸಹಾಯವನ್ನೇ ಬೇಡಲು ಬಂದೆಂದು ತೋರುವುದು. ಹೌದು ವಾಸುದೇವ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಏ ಜನಾರ್ದನ, ಮೊದಲು ನಿಮ್ಮ ಕೃಪಾದೃಷ್ಟಿಯು ನನ್ನ ಮೇಲೆ ಬಿದ್ದಿತಾದ್ದರಿಂದ ನೀವು ನಮಗೆ ಸಹಾಯ ಮಾಡಲೇಬೇಕು. ಸಾಧ್ಯವಿಲ್ಲ ಮುಕುಂದ, ನಮ್ಮಿಬ್ಬರಿಗೂ ನೀನು ಸಮಾನವಾದ ಬಂಧು. ಮೊದಲು ನಿನ್ನ ಬಳಿಗೆ ಯಾರು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವೀರೋಚಿತವಾದ ಧರ್ಮ. ನೀನು ವೀರನು, ಮೇಲಾಗಿ ನ್ಯಾಯಶೀಲನು. ಮೊದಲು ನಿನ್ನ ಬಳಿಗೆ ಬಂದ ನನ್ನ ಪಕ್ಷವನ್ನೇ ವಹಿಸಿದ್ದೇ ಆದರೆ ಧರ್ಮವನ್ನು ಪಾಲಿಸಿದಂತಾಗುವುದು ಕೃಷ್ಣ, ಧರ್ಮವನ್ನು ಪಾಲಿಸಿದಂತಾಗುವುದು. ಭಾವ, ನೀನು ಮೊದಲೇ ಬಂದೆಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಪಾರ್ಥನನ್ನು ಕಂಡೆನು. ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನು. ಆತನಿಗೆ ಬೇಕಾದದ್ದನ್ನು ಮೊದಲು ಕೇಳುವ ಅಧಿಕಾರ ಹಾಗೆಂದು ದುಡುಕುವುದು ಬೇಡ ಭಾವ. ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಈಗ ಕೇಳಿರಿ. ಅಪ್ರತಿಮ ವೀರಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಯಾದವ ಅಕ್ಷಯ ಸೇನದಳ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನೂ ಆದ ನಾನೇ ಮತ್ತೊಂದು ಕಡೆ. ಪಾರ್ಥ, ಇವೆರಡರಲ್ಲಿ ಯಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿಮ್ಮನ್ನೇ ಅಪೇಕ್ಷಿಸುತ್ತೇನೆ. ಯುದ್ಧ ಯುಮುಖನು ನಿರಸ್ತ್ರನಾದ ಈತನಿಂದ ನನಗೇನು ಪ್ರಯೋಜನ? ಕೃಷ್ಣ, ಪಾಂಡವರ ರಕ್ಷಣಾಭಾರವನ್ನು ನೀನೇ ವಹಿಸಿಕೊ. ಗುರುದೇವ ಬಲರಾಮ ಸಹಿತ ಅಕ್ಷೋಹಿಣಿ ಸೈನ್ಯವೇ ನಮಗಿರಲಿ. ಭಾವ, ನಿನ್ನ ಪರಾಕ್ರಮಕ್ಕೆ ತಕ್ಕದ್ದನ್ನೇ ಕೇಳಿಕೊಂಡಿರುವೆ. ನಡೇ ಭಾವ, ಸೈನ್ಯಕ್ಕೆ ಆಜ್ಞಾಪಿಸುವೇನು. ನಡೇ ಭಾವ. ಭಲೆ ಭಲೆ ಕಪಟ ನಾಟಕ ಸೂತ್ರಧಾರಿ, ಭಲೆ ಭಕ್ತರನ್ನೆಚ್ಚರಿಸುವ ಈ ನಿನ್ನ ಕಣ್ಸನ್ನೇ ಕಪಟ ಮೋಸವನ್ನು ನಾನು ಹರಿಯದವನಂತ ಭಾವಿಸಿದೆಯಾ ಕೃಷ್ಣ? ಏನಿದು ನಿನ್ ಕಣ್ಸನ್ನೆಯ ಕಪಟ ಮೋಸ ಕೃಷ್ಣ? ಏನಿದು ನಿನ್ ಕಣ್ಸನ್ನೆಯ ಕಪಟ ವಾಸುದೇವ, ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ ಪ್ರಚಂಡ ರಥ ಕೋಡಿತಾಂಡವ ಪ್ರಳಯ ಸಿಂಹನಾದ ಧರಣಿ ಸಾಹಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ರಣದೋಳ್ ಆಯುಧವಂ ಧರಿಸದಿರೇ ರಣದೋಳ್ ಆಯುಧವಂ ಧರಿಸದಿರೇ ಪಾಂಡವರದಂತು ಸಲುಹುವೆಯೋ ನೋಡುವನು ನಿನ್ನ ಪಂಥ
ಮಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ನೀನು ಕಪಟಿ, ಬಲುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ. ಅದರಲ್ಲೂ ಈ ಅರ್ಜುನನಾದರೂ ನಿನ್ನ ಪ್ರಾಣಸಖ. ಹೀಗಿರುವಲ್ಲಿ ನಾವು ನಿಮ್ಮೊಡನೆ ಬರೆಯಲು ಬಂದರೆ ಸಾಧ್ಯವೇ? ಅದೆಂದಿಗೂ ಸಾಧ್ಯವಿಲ್ಲ ಕೃಷ್ಣ. ಆದರೂ ಬಾಧಕವಿಲ್ಲ ಕೃಷ್ಣ. ಯುದ್ಧದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿ ಕಾದಾಡುವುದರಲ್ಲಿ ಒಂದು ವಚನವಿತ್ತೆಯೇ? ವಚನ ಪ್ರಶ್ನನಾದಿಯೇ ಧೋಕೆ. ಅದು ಮುಂದೆ ತಾನೇ ತಿಳಿಯುವುದು ಬಾವ. ನಡೆಯ ಬಾವ. ಅರ್ಜುನ, ಇನ್ನು ನನ್ನ ಮುಖಾವಲೋಕನ ರಣಾಂಗಣದಲ್ಲಿ ಆಗ ನೋಡುವೆನು ಅವರಿಂದ 7 ಶ್ರೇಣಿ ಸೈನ್ಯದ ಫಲಾಫಲಗಳನ್ನು. ಈಗ ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು. ಭಗವಾನ್ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ವಾಸುದೇವನು ಇನ್ನು ನಮ್ಮ ವಿಜಯಲಕ್ಷ್ಮಿ ನನ್ನ ಕೈ ಸೇರಿದಂತೆಯೇ ಸರಿ. ವಿಜಯವಾದ ಎಮ್ಮ ಭಾಗ್ಯದ ಭಾಸ್ಕರ, ವಿಜಯವಾದ ಎಮ್ಮ ಭಾಗ್ಯದ ಭಾಸ್ಕರ, ಅಗಣಿತ ಕಾಂತಿಯ ಕರುಣ ಹೃದಯದೇ, ಅಗಣಿತ ಕಾಂತಿಯ ಕರುಣ ಹೃದಯದೇ, ಸಾರ್ಥಕವಾಯಿತು ಎಲ್ಲ ಮನೋರಥ, ಸಾರ್ಥಕವಾಯಿತು ಎಲ್ಲ ಮನೋರಥ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಪಾಂಡವ ವಿಜಯ ನಂದ ವಿನೋದ, ಪಾಂಡವ ವಿಜಯ ನಂದ ವಿನೋದ, ಎಂದೆಮ್ಮ ಪಾಲಿಪ ದೇವನೆನಿಸಿದ, ಎಂದೆಮ್ಮ ಪಾಲಿಪ ದೇವನೆನಿಸಿದ, ಧನ್ಯತೆಯಾಕೆವು ಪುಣ್ಯೋದಯದಿ, ಕೃಷ್ಣ ಧನ್ಯತೆಯಾಂತೆವು ಪುಣ್ಯೋದಯದಿ, ಧನ್ಯತೆಯಾಂತೆವು ಪುಣ್ಯೋದಯದಿ, ರಾಧಾ ರಮಣ ಕೈವಚನ, ರಾಧಾ ರಮಣನು ಕೈವಚನ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಯದುಪತಿ. ಅರ್ಥ ಅರ್ಥ ವಾಸುದೇವ, ಅಂತ ಹಾಗಾಗಿ ಮಾಡಿದೆ. ಸ್ವಹಸ್ತದಿಂದ ಮನದಿಂದ ಪಾರ್ಥ. ವಾಸುದೇವ, ಪಾರ್ಥ, ನನ್ನ ನಿನ್ನಲ್ಲಿ ಈ ಇಂದ್ರಜಾಲ ಬೇಕೆ? ನಾನು ಜಯವನ್ನು ಗಳಿಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು ಪರಮಾತ್ಮ. ನಿನ್ನನ್ನು ಹೊಂದಿದೆನು ಕೃಷ್ಣ. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗಿ, ನಿರ್ಗತಿಕರ ಗತಿಯು ಪಥಭ್ರಷ್ಟರಿಗೂ ಮಾರ್ಗದರ್ಶಕನಾದ ನೀನು ನನ್ನ ರಥದ ಸಾರಥಿಯಾಗಿ ನನ್ನ ರಥದ ಮಾರ್ಗವನ್ನು ನೇಮಿಸು. ಈ ನಿನ್ನ ವರದ ಹಸ್ತಗಳು ನನ್ನ ರಥಾಶ್ವದ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಜಗತ್ತು ನೋಡುವುದು, ಈ ವಿಶ್ವವೇ ನೋಡುವುದು.
ನಿಯತಿಯ ವೃಕ್ಷದಲ್ಲಿ ಮಾನವ ಜಾತಿಯ ವಿಶ್ರಾಂತಿಯನ್ನ, ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನ. ಅಲ್ಲ, ದೇವರು ದೇವರು ಎಂದು ನಾನು ಕಟ್ಟಿಕೊಂಡು ಒದ್ದಾಡುತ್ತಿರುವೆಯಲ್ಲ, ಅಂತಹ ದೈವತ್ವವಾದರೂ ನನ್ನಲ್ಲಿ ಎನ್ನುವುದು ಪಾರ್ಥ. ವಾಸುದೇವ, ನನ್ನ ನಿನ್ನಲ್ಲಿ ಈ ಇಂದ್ರಜಾಲವೇಕೆ? ಮಾಧವ ನಿರ್ಣಯ ದಯದೇ, ಮಾಧವ ನಿರ್ಣಯ ದಯದೇ, ಜಯವಲ್ಲದೆ ಜಯದೇ, ಒಂದುವೆನ ಜಯವ ಭಯವಿಲ್ಲದೆ ದುಡದಿ, ಮುರಹರಿ ನಿರ್ಣಯ ಒಲುಮೆಯ ಬರದಿ. ಮೊರಹರಿ ನಿರ್ಣಯ ಒಲುಮೆಯ ಬರದಿ, ಮಾಧವ ನಿರ್ಣಯ ಜಯದಿ. ಕಾತುರವೇ ಜಯ ಜಯ, ಕಾತುರವೇ ವಿಜಯ, ಸರದಲ್ಲಿ ಕಾಣಿವ ಎದೆಗಿರೆಯೋ ದುಡದಿರುವ, ಸರದಲ್ಲಿ ಕಾಣಿವ ಎದೆಗಿರೆಯೋ ದುಡದಿರುವ, ಎದೆಗಡದಿರು ಜೋಜೆ ಕಡುತ್ತೀರ ನೀನಿಸಿ. ಎದೆಗಡದಿರು ಜೋಜೆ ಕಡುತ್ತೀರ ನೀನಿಸಿ, ಕಾತುರವೇ ಸರ್ವ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ. ಮಾಧವ ಮುರಾರೇ ವಿಜಯಕ್ಕೆ ಕಾರಣ ಕರ್ತನು ನೀನೇ, ವಿಜಯಕ್ಕೆ ಕಾರಣ ಕರ್ತನು ನೀನೇ, ವಿಜಯಕ್ಕೆ ಕಾರಣ ಕರ್ತನು ನೀನೇ, ವಿಜಯಕ್ಕೆ ಕಾರಣ ಕರ್ತನು ನೀನೇ, ಸಾಹಸ ನಿನ್ನನು ಸಾಧಿಸುವವ ನಾನು. ವಾಸುದೇವ, ಸಾಹಸ ನಿನ್ನನು ಸಾಧಿಸುವವ ನಾನು, ಸಾಹಸ ನಿನ್ನನು ಸಾಧಿಸುವವ ನಾನು, ಸಾಹಸ ನಿನ್ನನು ಸಾಧಿಸುವವ ನಾನು, ಮಾಧವ ನಿರ್ಣಯ ದಯದಿ, ಏ ಮಾಧವ ನಿರ್ಣಯ ದಯದಿ, ಒಂದುವೆನ ಜಯವ ನುಡವಿಲ್ಲದೆ ಭಯದಿ, ಒಂದುವೆನ ಜಯವ ಭಯವಿಲ್ಲದೆ ದುಡದಿ.
ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ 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 ಸಾಧಿಸು ಕಾರ್ಯ ಭಯವೇದ ಜಯಿಸೋ ಸಾಧಿಸೋ ಕಾರ್ಯವ ಭಯವೇದ ಜಯಿಸೋ ಸಾಧಿಸೋ ಕಾರ್ಯವ ಭಯವೇದ ಜಯಿಸೋ ಕಾತುರ ವೇದ ವಿಜಯ ಕಾತುರ ವೇದ ವಿಜಯ ಭಾರತ, ನಿನ್ನ ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಇರಲಿ, ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಮುಖ್ಯ ಉದ್ದೇಶ. ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಭೀಮಾ ಧರ್ಮಾದಿಗಳಿಗೆ ತಿಳಿಸು ಪಾರ್ಥ. ಆಜ್ಞೆ ಮಾಧವ. ಸುರಲೋಕದ ಸೌಂದರ್ಯ ಲಹರಿ ಗಾನನಾಟ್ಯ ಮಯೂರಿ ಈ ಕೃಷ್ಣನ ಪ್ರೇಮ ಚಕೋರಿ ಸುಂದರಿ ಸುರಸುಂದರಿ ಬಾ ಸುಂದರಿ ಸುರಸುಂದರಿ
ನಿಜವಾಗಿ ಪ್ರಿಯೆ, ಹೌದೇ? ಹೌದು. ಕೋಮಲಾಂಗನ ನನ್ನ ದೈವವ, ಕೋಮಲಾಂಗನ ನನ್ನ ದೈವವ, ಆಡಿನಿಂದ ಚೆಲುವ ಮಾಮರ ಸೊಂಪಲಿನಿಂದ ಕೋಮಲೆ ಮಧುರದಾಗಲಿ ನೀನಲ್ಲವೋ. ಮಾಮರ ಸೊಂಪಲಿನಿಂದ ಕೋಮಲೆ ಮಧುರದಾಗಲಿ ನೀನಲ್ಲವೋ. ನೀರೆ ನಿನ್ನ ಸಂವಿಧಾನ ಸುತೆಯಲೇ ರಾಗವ ಮರೆಯುವರೇ, ರಾಗದ ಲೀಲೆಯ ಗಾನ ತುಂಬಿನಿ ನಟನವಾಡುವೋ ಚತುರೇ. ರಾಗದ ಲೀಲೆಯ ಗಾನ ತುಂಬಿನಿ ನಟನವಾಡುವೋ ಚತುರೇ. ಕೋಮಲೆ ನಿನ್ನ ಕಂಡು ನಾಚಿತು, ಹೌದೌದು ಸ್ವಾಮಿ. ಕೋಮಲೆ ನಿನ್ನ ಕಂಡು ನಾಚಿತು, ಆಡಿತು ಪದವಿಲೇ ಕಲೆಯೇ ರುಕ್ಮಿಣಿ ಬಾಲೆ. ಆನಂದವ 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 ಕಾವ್ಯ ಸುಧಾತಾರೆ ಕಲೆಯೇ ರುಕ್ಮಿಣಿ ಬಾರೆ. ಬಾರೆ ಪ್ರಿಯತಮೆ ಬಾರೆ, ಎಂದೇವಿಯೇ ಬಾರೆ. ಸ್ವಾಮಿ, ಹಾಗಾದರೆ ಆ ಯುದ್ಧವು ನಿಶ್ಚಯವಾಯಿತೆಂದೇ ಕಾಣುತ್ತಿರುವುದು. ಯುದ್ಧವೆಂದರೆ ನಿಮ್ಮ ಹೃದಯವು ನಲಿಯುವುದಲ್ಲವೇ ಪ್ರಭು? ಉಪಾಯವಿಲ್ಲ ಪ್ರೀತಮೆ, ಯುದ್ಧವೆಂದು ಅನಿವಾರ್ಯ. ಆದರೆ ಇದೆಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಈವರೆಗೂ ಎಲ್ಲಿಯೂ ನಡೆದ ಅಂಚಿತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿಸಿದಳ, ಅದರಲ್ಲಿ ಭೀಷ್ಮ, ದ್ರೋಣ, ಕೃಪ, ಅಶ್ವತ್ಥಾಮ, ಕರ್ಣ ಮುಂತಾದ ಮಾರುತಿಕರು. ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿಸಿದಳ. ಈ ಯುದ್ಧ ಮುಗಿದ ಮೇಲೆ ಈ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿಯುವರು? ಯುದ್ಧ ಯುದ್ಧ ಪ್ರಪಂಚದ ಅನಂತ ಪ್ರಳಯ ಅಸೀಮ ಧ್ವಂಸ. ಸ್ವಾಮಿ, ಮಾನವ ಲೋಕದ ಪ್ರಳಯವಾತಿಯಿಂದ ರಕ್ಷಿಸಿ, ಅಧರ್ಮದ ಆಕ್ರಮಣದಿಂದ ಧರ್ಮ ರೂಪಿರಲಿಕ್ಕೆ ಶಾಂತಿ ಸಂಧಾನಕ್ಕಾಗಿ ನೀವು ತಾನೇ ಪ್ರಯತ್ನಿಸಬೇಕು ದೇವ. ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನದ ಅಳಿವೆ, ನೂತನ ವಿಸ್ಕಾರ. ಯುದ್ಧವೆಂದು ಅನಿವಾರ್ಯ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವುದು. ಈ ನನ್ನ ಸಮರಗೀತೆಯು ಮಾನವನಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರ ರಕ್ತದಿಂದ ಈ ಪೃಥ್ವಿಯ ಕಲ್ಮಸವನ್ನು ತೊಳೆಯುವುದು. ಕುರುಕ್ಷೇತ್ರ ಧೂಳಿನ ಕಣಕಣವನ್ನು ರಕ್ತಸದಿಂದ ತೋಯಿಸಿ ಸುಸಜ್ಜಿತವಾಗಿ ಮಾಡಿ ಪುಣ್ಯ ಬೀಜವೊಂದನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿಯೆಂಬ ಅನರ್ಘ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ಕೊಡುವುದು. ಸ್ವಾಮಿ, ರುಕ್ಮಿಣಿ, ಪ್ರೇಮ
ಜ್ಞಾನ ಭೇದವೆಲ್ಲ ಕೊಮ್ಮಲಾಂಗಿ ವಿಫಲವಾಯಿತೆ ಸಮರದಂಡ ಪಾಪಹಾರಿ ಧರಣಿ ಪಾಪಹಾರಿ ಧರಣಿ ಪಾಪಹಾರಿ ಧರಣಿ ಪಾಪಹಾರಿ ರುಕ್ಮಿಣಿ, ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯುವಿನ ಮುಖದಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವಗಳನ್ನು ಛೇದಿಸದ ಹೊರತು ಮತ್ಯಾವ ಉಪಾಯವಿಲ್ಲ. ಆರ್ಯವರ್ತಕೀಗ ಅಂಥ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸುರೆಯಿಂದ ಪ್ರಮತ್ತರಾದ ಕ್ಷತ್ರಿಯರ ನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಾಗಿ ಅಧರ್ಮದ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ರಕ್ತದಿಂದ ಸಂಪೂರ್ಣವಾಗಿ ನಾಶಪಡಿಸದ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ. ಪ್ರೇಯಸಿ ಪ್ರಭು, ಇಷ್ಟೊಂದು ಜನರ ಮರಣದಿಂದ ಧರ್ಮ ಸ್ಥಾಪನೆಯಾಗುವುದಾದರೆ ಅಂತ ಧರ್ಮಕ್ಕೆ ನನ್ನ ಧಿಕ್ಕಾರವಿರಲಿ. ಯುದ್ಧವನ್ನು ನಿಲ್ಲಿಸಿ, ಅಂತ್ಯಕಾಂಡ ನಿಲ್ಲಿಸಿ ಪ್ರಭು, ನಿಲ್ಲಿಸಿ. ರುಕ್ಮಿಣಿ, ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆನು. ಆದರೆ ಆ ನನ್ನ ಕೊನೆಯ ಪ್ರಯತ್ನವು ವಿಫಲವಾಗುವುದು. ಪ್ರೇಯಸಿ ಸ್ವಾಮಿ, ವಿಫಲವೇಕೆ, ಎಲ್ಲವೂ ಸಫಲವೇ ಆಗುವುದಿಲ್ಲವೇ?
ಸುಂದರಿಯೇ ಆನಂದದ ಸಿರಿಯೇ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ನಯನ ಮನೋಹರಿಯೇ ಸುಂದರ ಮಗನೇ ನಯನ ಮನೋಹರಿಯೇ ಮಂದಹಾಸದಿಂದ ಎನ್ನ ಬರಿಸಿ